ಪ್ರಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಆನ್ಲೈನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ಸಂಚಿಕೆ ನಿಮಗೆ ಆ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ CELO ಎಂಬ ಒಂದು ಕ್ರಿಪ್ಟೋ ಟೋಕನ್ ಇತ್ತೀಚೆಗೆ ಇಂಡಿಯನ್ ಬಿಗ್ಗೆಸ್ಟ್ ಎಕ್ಸ್ಚೇಂಜ್ ವೆಜಿರಿಕ್ಸ್ನಲ್ಲಿ ಲಿಸ್ಟಿಂಗ್ ಆಗಿತ್ತು. ಅದರ ಪ್ರಯುಕ್ತವಾಗಿ ವೆಜಿರಿಕ್ಸ್ನವರು ಮತ್ತು CELO ಅವರು ಸೇರಿಕೊಂಡು ಒಂದು ಗಿವ್ಅವೇನ ನಡೆಸ್ತಾ ಇದ್ದಾರೆ. ಸೊ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳೋದೇ ನನ್ನ ಒಂದು ಭಾವನೆ ಅಂತಲೂ ಹೇಳ್ಬೋದು, ಅಥವಾ ನನ್ನ ಒಂದು ಹೇಳಿಕೆ ಅಂತಲೂ ಹೇಳ್ಬೋದು, ಏನಾದರೂ ಹೇಳ್ಬೋದು. ಎನಿವೆ, CELO ನಿಮಗೆ ವೆಜಿರಿಕ್ಸ್ನಲ್ಲಿ ನೀವು ಬೈ ಮಾಡಬೇಕು ಅಂದರೆ INR ಮತ್ತು USDT ಪೈರ್ನಲ್ಲಿ ಅವೈಲೇಬಲ್ ಇದೆ. ಸೊ ನೀವು ಸಹ ಬೈ ಮಾಡ್ಬೋದು. ಇದು ಬೈ ಮಾಡಬೇಕಾ ಬೇಡುವ ಅಂತ ನಾವು ಆಮೇಲೆ ತೀರ್ಮಾನಿಸೋಣ. ಮೊದಲನೇದಾಗಿ CELO ಬಗ್ಗೆ ತಿಳ್ಕೊಳ್ಳೋಣ, ಅದಾದಮೇಲೆ ಈ ಒಂದು ಗಿವ್ಅವೇ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗ್ತಾ ಇದೆ ಅಂದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ ಏನಾದರೂ ಮಾಡಿ, ಆಯಿತಾ? ಜಸ್ಟ್ ಓಕೆ ಅಂತಲಾದರೂ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ಸೊ ಇದರಿಂದ ನಮಗೂ ಸಹ ಒಂದು ಮೋಟಿವೇಶನ್ ಸಿಗುತ್ತೆ. ಹಾಗಾದರೆ ಈ ಒಂದು CELO ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಇವಾಗ ನಾನು ಕಾಯಿನ್ ಮಾರ್ಕೆಟ್ ಕ್ಯಾಪ್ನಲ್ಲಿ ಈ ಒಂದು ಟೋಕನ್ ಲಿಸ್ಟಿಂಗ್ ಆಗಿದೆ. ಸೊ ಅದರಲ್ಲಿ ಸರ್ಚ್ ಮಾಡಿಬಿಟ್ಟು ಅದರಲ್ಲಿ ಆಲ್ ಟೈಮ್ ಹೈ ಎಷ್ಟು ಅದ್ರ ಬಗ್ಗೆ ಕ್ಲಿಯರ್ ಕಟ್ಟಾಗಿ ಒಂದು ನಾವು ತಿಳ್ಕೊಳ್ಳೋಣ. CELO ಈ ಒಂದು ಕಾಯಿನ್ ಮಾರ್ಕೆಟ್ ಕ್ಯಾಂಪ್ನಲ್ಲಿ 69ನೇ ರ್ಯಾಂಕ್ ಲಿಸ್ಟ್ನಲ್ಲಿರುವಂಥದ್ದು. ಇವತ್ತಿನ ಪ್ರೈಸ್ ನೋಡೋದಾದರೆ 229 ರೂಪಾಯಿಯನ್ನು ತೋರಿಸ್ತಾ ಇದ್ದಾರೆ. ಇನ್ನು ಆಲ್ ಟೈಮ್ ಹೈ ಎಷ್ಟು ಅಂತ ನೋಡೋದಾದರೆ 809 ರೂಪಾಯಿ, ಲೋ ನೋಡೋದಾದರೆ 60 ರೂಪಾಯಿ. ಇನ್ನು ಈ ಒಂದು ಟೋಕನ್ನ ಮ್ಯಾಕ್ಸಿಮಮ್ ಸಪ್ಲೈ ಅಂತ ನೋಡೋದಾದರೆ 1 ಬಿಲಿಯನ್ ಅಷ್ಟೇ ಇರುವಂಥದ್ದು. ಸೊ ಒಳ್ಳೆ ಒಂದು ಪ್ರಾಜೆಕ್ಟ್, 229 ರೂಪಾಯಿ ಇವಾಗ ಇದೆ. ಇನ್ನು ಇದರದ್ದು ಡೆವಲಪರ್ಸ್ ಯಾರು, ಈ ಒಂದು ಟೋಕನ್ ಏನು ಮಾಡುತ್ತೆ ಅಂತ ತಿಳ್ಕೊಳ್ಳೋಣ. ಅವರ ಒಂದು ಅಫೀಷಿಯಲ್ ವೆಬ್ಸೈಟ್ ಸಹ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಇಲ್ಲಿ ಕೊಟ್ಟಿರ್ತೀನಿ. ಅದರಲ್ಲೂ ಸಹ ನೀವು ಜಸ್ಟ್ ಅದ್ರ ಬಗ್ಗೆ ಚೆಕ್ ಮಾಡ್ಕೋಬೋದು. ಯಾಕೆಂದರೆ ಈ ಒಂದು ಗಿವ್ಅವೇಲಿ ಹಲವಾರು ಕ್ವಿಜ್ ಎಲ್ಲ ಏರ್ಪಡಿಸ್ತಾರೆ. ಸೊ ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡುವಾಗ ಈ ಒಂದು ವೆಬ್ಸೈಟ್ನಲ್ಲಿರುವಂಥ ಒಂದು ಮೇಲಿಂದ ಹಿಡಿದ್ಬಿಟ್ಟು ಕೆಳಗಡೆ ಗಂಟ ಏನೇನು ಬರೆದಿದ್ದಾರೆ ಓದ್ಕೊಂಡು ಹೋಗಬೇಕು ಅಂತೆಲ್ಲ ಸುಮ್ಮನೆ ಒಂದು ಕಣ್ಣಾಯಿಸಿ ಎಲ್ಲ ಓದಕ್ಕೆ ನಿಂತರೆ ಅಷ್ಟು ಪೇಷನ್ಸ್ ನಮಗಿರಲ್ಲಲ್ವ. ಜಸ್ಟ್ ಕಣ್ಣಾಯಿಸಿ ಆಮೇಲೆ ಒಂದೊಂದು ಆಪ್ಷನ್ಗೂ ಕ್ಲಿಕ್ ಮಾಡಿಬಿಟ್ಟು ಕಣ್ಣಾಯಿಸ್ಕೊಳ್ಳಿ. ಇದರಲ್ಲಿರುವಂಥ ಕ್ವೆಶನ್ಸ್ಗಳನ್ನೇ ಆನ್ಸರ್ಸ್ಗಳನ್ನೇ ಅವರು ಕ್ವೆಶನ್ ಆಗಿ ಕೇಳ್ತಾರೆ ಕ್ವಿಜ್ಗೆಲ್ಲ. ಸೊ ನೀವು ಸಹ ಪಾರ್ಟಿಸಿಪೇಟ್ ಮಾಡ್ಬೋದು. ಇನ್ನು ಈ ಒಂದು ಕ್ರಿಪ್ಟೋ ಕರೆನ್ಸಿ ಎಲ್ಲಿ ಎಲ್ಲೆಲ್ಲ ಇದು ಲಿಸ್ಟಿಂಗ್ ಆಗಿದೆ ಅಂತ ನಾವು ನೋಡೋದಾದರೆ ಇತ್ತೀಚೆಗೆ ವೆಜಿರಿಕ್ಸ್ನಲ್ಲಿ ಲಿಸ್ಟಿಂಗ್ ಆಗಿತ್ತು. ಅದು ಬಿಟ್ಟರೆ ಬೈನಾನ್ಸ್ನಲ್ಲೂ ಲಿಸ್ಟಿಂಗ್ ಆಗಿದೆ. ಇನ್ನು ಹಲವಾರು ಎಕ್ಸ್ಚೇಂಜ್ಗಳಲ್ಲಿ ಲಿಸ್ಟಿಂಗ್ ಆಗಿ ಮುಗ್ದೋಗಿದೆ. ಆಲ್ಮೋಸ್ಟ್ ಎಲ್ಲ ಲಿಸ್ಟಿಂಗ್ ಆಗಿದೆ. ಯಾಕಂದರೆ 69ನೇ ರ್ಯಾಂಕ್ ಲಿಸ್ಟಲ್ಲಿ ಇರೋದಲ್ವಾ, ಎಷ್ಟೊಂದು ಎಕ್ಸ್ಚೇಂಜಲ್ಲಿ ಲಿಸ್ಟಿಂಗ್ ಆಗಿದೆ ಅಂತೇಳಿ ತೋರಿಸ್ತಾ ಇದ್ದಾರೆ. ನೋಡಿ, ಸುಮಾರು ಎಕ್ಸ್ಚೇಂಜಲ್ಲಿ ಈಗಾಗಲೇ ಲಿಸ್ಟಿಂಗ್ ಆಗಿದೆ. ನಿಮ್ಗೆ ಇವಾಗ ವೆಜಿರಿಕ್ಸ್ನಲ್ಲೂ ಸಹ ಆರಾಮವಾಗಿ ಕಣ್ಣು ಮುಚ್ಕೊಂಡು ಬೈ ಮಾಡ್ಬೋದು. ಅದು ಬೈ ಮಾಡೋದು ನಿಮ್ಮ ಓನ್ ರಿಸ್ಕ್ಗೆ ಬಿಟ್ಟಿದ್ದು. 800 ರೂಪಾಯಿ ಆಲ್ ಟೈಮ್ ಹೈ ಇತ್ತು, ಒಳ್ಳೆ ಟೈಮೇ ಬೈ ಮಾಡೋದು ನನ್ನ ಪ್ರಕಾರ. ಸೊ ಫಾರ್ ಲಾಂಗ್ ಟರ್ಮ್ ಅಂತ ನೀವು ವೆಯ್ಟ್ ಮಾಡಬೇಕು ಅಂತ ಇಲ್ಲ, ಆದರೂ ಸ್ವಲ್ಪ ದಿನ ವೆಯ್ಟ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಕ್ರಿಪ್ಟೋ ಮಾರ್ಕೆಟ್ ಆಲ್ಮೋಸ್ಟ್ ಇವಾಗ ಲಾಸಲ್ಲಿದೆ, ಕ್ರ್ಯಾಶ್ ಆಗಿದೆ. ಆಲ್ ಫುಲ್ಲು ಟೋಟಲಿ ಇದ್ರದ್ದು ಗ್ರಾಫ್ನ ನೋಡೋದಾದರೆ 214% ಪಂಪೆಲ್ಲ ಇದೆ ಇವಾಗಲೂ. ಇನ್ನು 24 ಅವರ್ಸ್ನಲ್ಲಿ ನೋಡೋದಾದರೆ ಸ್ವಲ್ಪ ಮಟ್ಟಿಗೆ ಪಂಪ್ ಆಗೋಕ್ಕೆ ಹೊರಟಿದೆ, 1% ಪಂಪ್ ಆಗಿದೆ. ಇನ್ನು ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಎಬೌಟ್ CELO ಅಂತ ನಾನು ಸರ್ಚ್ ಮಾಡಿದೆ ಇವಾಗ ಕಾಯಿನ್ ಮಾರ್ಕೆಟ್ ಕ್ಯಾಪಲ್ಲಿ ಕ್ಲಿಕ್ ಮಾಡಿದೆ. CELO ಇಸ್ ಎ ಬ್ಲಾಕ್ ಚೈನ್ ಇಕೋಸಿಸ್ಟಮ್ ಫೋಕಸ್ಡ್ ಆನ್ ಇನ್ಕ್ರೀಸಿಂಗ್ ಕ್ರಿಪ್ಟೋ ಕರೆನ್ಸಿ ಅಡಾಪ್ಷನ್ ಅಮಾಂಗ್ ಸ್ಮಾರ್ಟ್ಫೋನ್ ಯೂಸರ್ಸ್. ಸ್ಮಾರ್ಟ್ಫೋನ್ ಯೂಸರ್ಸ್ನ ಎಲ್ರಿಗೂ ಸಹ ಈ ಒಂದು ಕ್ರಿಪ್ಟೋ ಕರೆನ್ಸಿ ಅಡಾಪ್ಷನ್ ಏನಿರುತ್ತೆ, ಅಡಿಕ್ಟ್ ಆಗುವಂತೆ ಈ ಒಂದು CELO ಪ್ರೇರೇಪಿಸುತ್ತೆ ಅಂತ ಹೇಳ್ಬೋದು. ಬೈ ಯೂಸಿಂಗ್ ಫೋನ್ ನಂಬರ್ಸ್ ಆ್ಯಸ್ ಎ ಪಬ್ಲಿಕ್ ಕೀ. ಅಂದರೆ ಇವಾಗ ನಾವು ಯಾವುದೇ ಒಂದು ಕ್ರಿಪ್ಟೋ ಕರೆನ್ಸಿಯನ್ನು ಪಡ್ಕೋಬೇಕು ಅಂದರೆ ಅದೊಂದು ಪಬ್ಲಿಕ್ ಕೀ ಇರ್ತಾರೆ, ಒಬ್ಬರು ಸೆಂಡ್ ಮಾಡಬೇಕು ಅಂದರೆ ಅದನ್ನ ಅವ್ರು ಕಳ್ಸಿದ್ರೆ ಆ ಒಂದು ಅಡ್ರೆಸ್ಸಿಗೆ ಸೆಂಡ್ ಮಾಡಿದ್ರೆ ನಮ್ಗೆ ತಲುಪುತ್ತಲ್ವಾ. ಅದೇ ರೀತಿಯಾಗಿ ಈ CELO ಅದು ಒಂದು ಸ್ಪೆಷಾಲಿಟಿ ಏನು ಅಂದರೆ ಮೊಬೈಲ್ ನಂಬರ್ನ ಪಬ್ಲಿಕ್ ಕೀಯಾಗಿ ಉಪಯೋಗಿಸ್ಕೊಂಡು ನಾವು ಕ್ರಿಪ್ಟೋ ಕರೆನ್ಸಿಯನ್ನು ಪಡಿಬೋದು ಎಂಬುದೇ ಒಂದು ಇದರ ಒಂದು ವಿಶೇಷತೆ. ದಿ ನೆಟ್ವರ್ಕ್ ಆಲ್ಸೋ ಅಲೋಸ್ ಕ್ರಿಯೇಷನ್ ಸ್ಮಾರ್ಟ್ ಕಾಂಟ್ರಾಕ್ಟ್ಸನ್ನು ಕ್ರಿಯೇಟ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಡಿಸೆಂಟ್ರಲೈಸ್ಡ್ ಅಪ್ಲಿಕೇಶನ್ಸ್ಗಳನ್ನೂ ಈ ಒಂದು ವೇದಿಕೆಯನ್ನು ಉಪಯೋಗಿಸ್ಕೊಂಡು ಕ್ರಿಯೇಟ್ ಮಾಡ್ಬೋದು. ಹಾಗೆ ಡಿಸೆಂಟ್ರಲೈಸ್ಡ್ ಫೈನಾನ್ಸ್ ಏನು ಸಾಲ ಬಡ್ಡಿ ಎಲ್ಲ ಇರುತ್ತಲ್ವ ಇದೆಲ್ಲ ಕೊಡ್ತಾರೆ. ಸೊ ಅದಕ್ಕೂ ಸಹ ಉಪಯೋಗಿಸ್ಕೋಬಹುದು. ಇನ್ನು ಇದ್ರದ್ದು ಫೌಂಡರ್ಸ್ ಯಾರು ಅಂತ ನೋಡೋದಾದರೆ CELO ವಾಸ್ ಒರಿಜಿನಲಿ ಫೌಂಡೆಡ್ ಬೈ ಟೀಮ್. ಒಂದು ಟೀಮ್ನಿಂದ ಈ ಒಂದು CELO ಎಂಬ ಒಂದು ಕ್ರಿಪ್ಟೋ ಕರೆನ್ಸಿ ಫೌಂಡ್ ಆಯಿತು. ಯಾವುದು ಆ ಟೀಮ್ ಅಂತ ನೋಡೋದಾದರೆ MIT, ಸ್ಟ್ಯಾನ್ಫೋರ್ಡ್, ಗೂಗಲ್, ಸ್ಕ್ವಯರ್, ಸರ್ಕಲ್, ವಿಸಾ, ಗೋಡ್ಯಾಡಿ, ವರ್ಲ್ಡ್ ಬ್ಯಾಂಕ್, ಇದೆಲ್ಲ ದೊಡ್ಡ ದೊಡ್ಡ ಕಂಪನಿಗಳಾಯ್ತಾ, ಗೂಗಲೆಲ್ಲ ಅಂತ ಕಮ್ಮಿನ. ಅದರಲ್ಲಿರುವಂಥ ಹಲವಾರು ವ್ಯಕ್ತಿಗಳೆಲ್ಲ ಸೇರಿಕೊಂಡು ಈ ಒಂದು ಪ್ರಾಜೆಕ್ಟ್ನ ನಿರ್ಮಿಸಿರುವಂಥದ್ದು. ಫೆಡರಲ್ ರಿಸರ್ವ್ ಬ್ಯಾಂಕ್ ಸಹ ಇದೆ, ಹಾಗೆ ಹಾರ್ವರ್ಡ್ ಯೂನಿವರ್ಸಿಟಿ, ಯೂನಿವರ್ಸಿಟಿ ಪೆನ್ಸಿಲ್ವೇನಿಯಾ ಲಾ ಸ್ಕೂಲ್, ಕೇಂಬ್ರಿಡ್ಜ್ ಯೂನಿವರ್ಸಿಟಿ, US ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್, ಬ್ಯಾಂಕ್ ಆಫ್ ಅಮೆರಿಕಾ, ಕ್ಯಾಪ್ಟನ್ ವನ್, ಟ್ವಿಟ್ಟರ್ ಸಹ ಈ ಒಂದು ಪ್ರಾಜೆಕ್ಟ್ನ ನಿರ್ಮಿಸುವಲ್ಲಿ ಅದರಲ್ಲಿರುವಂಥ ಕೆಲವು ವ್ಯಕ್ತಿಗಳು ಸಹ ಇದರಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆ ನೋಡೋದಾದರೆ
ಗೇಟ್ಸ್ ಫೌಂಡೇಶನ್, ಗಿವ್ ಡೈರೆಕ್ಟ್ಲಿ ಎಂಬ ಒಂದು ಕಂಪನಿಗಳು ಸಹ ಈ ಒಂದು ಪ್ರಾಜೆಕ್ಟ್ನಲ್ಲಿ ಜಾಯ್ನ್ ಆಗಿರುವಂಥದ್ದು. ತುಂಬ ದೊಡ್ಡ ಕಂಪನಿಗಳೆಲ್ಲ ಅದರಲ್ಲಿರುವಂಥ ಜನಗಳೆಲ್ಲ ಸೇರಿಕೊಂಡು ಈ ಒಂದು ಕ್ರಿಪ್ಟೋ ಕರೆನ್ಸಿನ ಬಿಲ್ಡ್ ಮಾಡಿರುವಂಥದ್ದು. ಅಷ್ಟು ದೊಡ್ಡ ಕಂಪನಿಗಳಲ್ಲಿ ಇರುವಂಥ ಜನಗಳೆಲ್ಲ ಬುದ್ಧಿವಂತರು ಅಂತಲೇ ಹೇಳ್ಬೋದು, ಬುದ್ಧಿವಂತರು. ಸೊ ಅವರೆಲ್ಲ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ಇದರಲ್ಲಿ ಏನೋ ಇದೆ, ಮುಂದಿನ ದಿನಗಳಲ್ಲಿ ಪಂಪ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. 69ನೇ ರ್ಯಾಂಕ್ ಲಿಸ್ಟ್ನಲ್ಲಿ ಇವಾಗಲೇ ಇದೆ ಆಲ್ರೆಡಿ. ಇವಾಗ ವೆಜರಿಕ್ಸ್ನಲ್ಲಿ ನಿಮಗೆ INR ಮತ್ತು USDT ಪೇರ್ನಲ್ಲಿ ಬೈ ಮಾಡ್ಬೋದು. ಸ್ವಲ್ಪ ದಿನ ಕಾಯ್ತೀರಾ ಅಂದರೆ ನಿಮಗೆ ಒಳ್ಳೆ ಒಂದು ರಿಟರ್ನ್ಸ್ನ ಕೊಡಬಹುದು, ಕೊಡುತ್ತೆ ಅನ್ನೋದು ನನ್ನ ಭಾವನೆ. ಆಲ್ಮೋಸ್ಟ್ ನಾನು ಕೊಡಬಹುದು ಅಂದಿದ್ದನ್ನೆಲ್ಲ ಆಲ್ಮೋಸ್ಟ್ ಇವಾಗ ಕೊಟ್ಟಿದೆ. ತುಂಬ ಒಂದು ಸ್ವಲ್ಪ ಬೆರಳಣಿಕೆಷ್ಟು ಕಾಯಿನ್ಗಳು ಮಾತ್ರ ಕೊಟ್ಟಿಲ್ಲ. ಸೊ ಇವಾಗ ಬೈ ಮಾಡ್ಬೋದು, ಏನು ತೊಂದರೆ ಇಲ್ಲ. ಅದು ನಿಮ್ಮ ಓನ್ ರಿಸ್ಕ್ಗೆ ಬಿಟ್ಟಿದೆ, ಆಯಿತಾ? ನಾನು ಹೇಳಿದೆ ಅಂತ ಹೇಳ್ಬಿಟ್ಟು ಬೈ ಮಾಡಬೇಡಿ. ನಾನೇನು ಫೈನಾನ್ಷಿಯಲ್ ಅಡ್ವೈಸರ್ ಏನಲ್ಲ, ಜಸ್ಟ್ ನಿಮಗೆ ನನ್ನೊಂದು ಅನಿಸಿಕೆ ನಾನು ನಿಮ್ಮೊಂದಿಗೆ ಶೇರ್ ಮಾಡಿದೆ ಅಷ್ಟೇ. ಇನ್ನು ಇದರ ಒಂದು ಗಿವ್ ಅವೇ ಏನಂತ ನೋಡೋದಾದರೆ, ಗ್ರ್ಯಾಂಡ್ ಸಿ ಎಲ್ಲೋ ಗಿವ್ ಅವೇ. ಇದು ಬಂದ್ಬಿಟ್ಟು 40 ಲಕ್ಷ ರೂಪಾಯಿ ಒಂದು ಗಿವ್ ಅವೇನ ಏರ್ಪಡಿಸಿರುವಂಥದ್ದು ವೆಜರಿಕ್ಸ್ನವರು. ಇದ್ರ ಬಗ್ಗೆ ಎಲ್ಲ ನಿಮಗೆ ಜಾಸ್ತಿ ಕ್ಲಿಯರ್ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಇಲ್ಲ, ನಾನು ಅವಾಗವಾಗ ಗಿವ್ ಅವೇ ಬಗ್ಗೆ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ಕೊಂಡು ಬರ್ತಾ ಇರ್ತೀನಿ. ಸೊ ನಿಮಗೂ ಅರ್ಥ ಆಗುತ್ತೆ. ಆದರೂ ಒಂದ್ಸಲಿ ಗೊತ್ತಿಲ್ಲದೆ ಇರೋರಿಗೆ ಯಾವ ಥರ ಇದರಲ್ಲಿ ಗಿವ್ ಅವೇಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ 21ಮಾರ್ಚಿಂದ ಹಿಡಿದುಬಿಟ್ಟು 27ಮಾರ್ಚ್ನವರೆಗೆ ಯಾರೆಲ್ಲ ಸೈನಪ್ ಆಗ್ತಾರೆ ಅಂಥವ್ರಿಗೆ ಸುಮಾರು 15,70,000 ರೂಪಾಯಿ ಯಾವ ಒಂದು ಗಿವ್ ಅವೇನ ಏರ್ಪಡಿಸಿದ್ದಾರೆ. ಅದರ ಒಬ್ಬರಿಗೆ ಸಿಗಲ್ಲ, ಅದನ್ನ ಡಿವೈಡ್ ಮಾಡ್ತಾರೆ. ಅದರಲ್ಲಿ ಯಾವ ಥರ ಪಾರ್ಟಿಸಿಪೇಟ್ ಮಾಡೋದು ಅಂತ ನೋಡೋದಾದರೆ, 21st ಸೈನಪ್ ಆಗೋರಿಗೆ, ಅದು ಯಾವ ರೀತಿ ಆಗಬೇಕು ಅಂದರೆ, ಮೊದಲನೇ 21ಸ್ಟಿಂದ ಹಿಡಿದು ಯಾರೆಲ್ಲ ಸೈನಪ್ ಆಗ್ತಾರೆ ಅಂತ ಒಂದು ಫಸ್ಟ್ ಯಾರು ಸೈನಪ್ ಆಗ್ತಾರೆ 500 ಜನ ಅಂಥವ್ರಿಗೆ ಒಬ್ಬೊಬ್ಬರಿಗೂ ಸಹ ಸುಮಾರು $40 ವರ್ತ್ ಆಫ್ CELO ಟೋಕನ್ ಸಿಗುತ್ತೆ. 16.36 CELO ಟೋಕನ್ಸ್ ಫಾರ್ 500 ಪೀಪಲ್ಸ್ಗೆ ಸಿಗುತ್ತೆ. ಫಸ್ಟ್ ಯಾರು ಜಾಯ್ನ್ ಆಗ್ತಾರೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ಬಾಕಿ ಇನ್ನೂ ಉಳ್ಕೊಂಡಿದ್ದಾರೆ ಅಂದರೆ ಬಾ ಅಂದರೆ ಸೇರಿಸ್ಬಿಟ್ಟು ಸುಮ್ಮನೆ CELOನ ಬೈ ಮಾಡಿಸಿ. ಏನು ಜಾಸ್ತಿ ಏನು ಬೈ ಮಾಡಬೇಕು ಅಂತ ಇಲ್ಲಪ್ಪ, ಕಮ್ಮಿ ಒಂದು 500 ರೂಪಾಯಿಗೆ ಬೈ ಮಾಡಿಸಿ. ಬೇಕಾದ್ರೆ ಆವಾಗಲೇ ಸೇಲ್ ಮಾಡ್ಕೊಂಬಿಡಲಿ, ಅದು ಅವ್ರಿಗೆ ಬಿಟ್ಟಿದ್ದು. ಸೊ ಹಾಗೆ ಮಾಡಿಸಿದ್ರೆ ಅವ್ರಿಗೆ $40 ವರ್ತ್ ಆಫ್ CELO ಉಚಿತವಾಗಿ ಸಿಗುತ್ತೆ. ಇದನ್ನ ಮಿಸ್ ಮಾಡ್ಕೋಬೇಡಿ, ಆಯಿತಾ? ಇನ್ನು ಸೆಕೆಂಡ್ ಏನಂತ ನೋಡೋದಾದ್ರೆ, 21ಮಾರ್ಚ್ಗೆ ಯೂಟ್ಯೂಬ್ ಲೈವ್ ಇದೆ. ಇದರಿಂದ ನಮಗೆ ಏನು ದುಡ್ಡೇನು ಸಿಗಲ್ಲ, ಬಸ್ಟ್ ಇನ್ಫಾರ್ಮೇಷನ್ ಸಿಗುತ್ತೆ CELO ಬಗ್ಗೆ. ಅದರಲ್ಲಿ ಮಾತನಾಡುವಂಥ ವಿಷಯಗಳನ್ನ ನಾವು ಆಲಿಸ್ಕೊಂಡ್ರೆ ಕೆಲವೊಮ್ಮೆ ನಮಗೆ ಕ್ವಿಜ್ನಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡುವಾಗ ಹೆಲ್ಪ್ ಆಗ್ಬೋದು. ಸೊ ಅಷ್ಟೇ. ಇನ್ನು 22ಮಾರ್ಚ್ಗೆ ಟ್ರಿವಿಯಾ ಇದೆ, ಅದು ಬಂದ್ಬಿಟ್ಟು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಡೆಯುತ್ತೆ. 4,000 ವರ್ತ್ ಆಫ್ CELO ಟೋಕನ್ಸ್ನ ಅವರು ಆ ಒಂದು ಗಿವ್ಅವೇಲಿ ಕೊಡ್ತಾರೆ. ಅದರ ಯಾವ ಥರ ಪಾರ್ಟಿಸಿಪೇಟ್ ಮಾಡೋದು ಅಂದರೆ, ಈ ವಜರಿಕ್ಸ್ ಅವ್ರದ್ದು ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ ಅಲ್ವಾ, ಆಲ್ರೆಡಿ ಲಾಸ್ಟ್ ಟೈಮ್ ನಿಮಗೆ ತಿಳಿಸಿದ್ದೆ. ಅದರಲ್ಲಿ ಅವರು ಟ್ರಿವಿಯಾ ಅಂದರೆ ಸ್ಟೇಟಸ್ ಹಾಕ್ತಾರೆ, ಅದಕ್ಕೆ ಆನ್ಸರ್ ಮಾಡಿದ್ರೆ ಸಿಗುತ್ತೆ. 5 ಕ್ವೆಶನ್ಸ್ನ ಕೇಳ್ತಾರೆ ಅಲ್ಲಿ, ಆಯಿತಾ? ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕ್ತಾರೆ. ಇನ್ನು 5 ಲಕ್ಕಿ ವಿನ್ನರ್ಸ್ ವಿಲ್ ಬಿನ್ 4, ಅಂದರೆ 5 ಜನಕ್ಕೆ 4 CELO ಟೋಕನ್ ಸಿಗುತ್ತೆ ಒಬ್ಬೊಬ್ಬರಿಗೆ. ಇನ್ನು ವಿ ಆರ್ ಗಿವಿಂಗ್ ಅವೇ 6.46 CELO ಟು 25 ವಿನ್ನರ್ ಈಚ್ ಅಂತ ಕೊಟ್ಟಿದ್ದಾರೆ. ಅದು ಬೇರೆ ಗಿವ್ ಅವೇ, ಆಯಿತಾ? ಬಿಟ್ಟಾಕಿ ಇದಕ್ಕಿಷ್ಟೆ. ಇನ್ನು AMA ಬಂದ್ಬಿಟ್ಟು ಅವರೊಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ನಡೆಯುತ್ತೆ, ವೆಜರಿಕ್ಸ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ. ಜಾಯ್ನ್ ಆಗಿಲ್ಲ ಅಂದರೆ ಇವಾಗಲೇ ಜಾಯ್ನ್ ಆಗಿ. ಸೊ ಅಲ್ಲಿ ಆಸ್ಕ್ ಮಿ ಎನಿಥಿಂಗ್ AMA. ಸೊ ಅದರಲ್ಲಿ ನೀವು ಏನಾದರೂ ಕ್ವಶನ್ಸ್ ಎಲ್ಲ ಕೇಳಿದ್ರೆ ಅವರು ಒಂದು 10 ಕ್ವಶನ್ ಕೇಳ್ತಾರೆ, ನೀವು ಕ್ವಶನ್ ಕೇಳ್ಬೋದು. ಇದೆಲ್ಲ ಕೇಳಿದ್ಮೇಲೆ ನಿಮಗೂ ಸಹ ಒಂದು ವಿನ್ನರ್ ಆದರೆ, ನಿಮಗೂ ಒಳ್ಳೆ ಒಂದು ಕ್ವಶನ್ನ ಅವ್ರ ಹತ್ರ ಕೇಳಿದ್ರೆ ನಿಮಗೂ ಸಹ ಪ್ರೈಸ್ ವಿನ್ ಆಗ್ಬೋದು. 24ಮಾರ್ಚ್ಗೆ ಕ್ವಿಜನ್ನು ಏರ್ಪಡಿಸಿದ್ದಾರೆ, 24ಗೆ, ಆಯಿತಾ? ಅದು ಬಂದ್ಬಿಟ್ಟು ವೆಜರಿಕ್ಸ್ನ ಬ್ಲಾಗ್ನಲ್ಲಿ ನಡೆಯುತ್ತೆ. ನಾನು ಲಾಸ್ಟ್ ಟೈಮ್ ನಿಮಗೆ ನೋಟಿಫೈ ಮಾಡಿದ್ದೆ ನಮ್ಮ ಗ್ರೂಪ್ನ ಮುಖಾಂತರ, ಇದು ವೆಜರಿಕ್ಸ್ ಬ್ಲಾಗ್ನಲ್ಲಿ ನಡೆಯುತ್ತೆ. ಇದರಲ್ಲಿ ವಿನ್ ಆದವ್ರಿಗೂ ಸಹ ಒಳ್ಳೆ ಒಂದು ಬಂಪರ್ ಬಹುಮಾನ ಇದೆ. ಸೊ ಇದರಲ್ಲೂ ಜಾಯ್ನ್ ಆಗಿ ಅಂತಲೇ ಹೇಳೋದು, ಟೋಟಲ್ 10 ಕ್ವಶನ್ಸ್ ಇರುತ್ತೆ. 20 ಲಕ್ಕಿ ವಿನ್ನರ್ಸ್ ವಿಲ್ ವಿನ್ 6.12 CELO ಟೋಕನ್ಸ್ ಈಚ್ ಅಂತ ಹೇಳಿದ್ದಾರೆ. ಒಬ್ಬೊಬ್ಬರಿಗೆ ಅಷ್ಟು ಸಿಗುತ್ತೆ ಅಂತ ಹೇಳಿದ್ದಾರೆ. ನಾನು ನೋಟಿಫೈ ಮಾಡ್ತೀನಿ ಏನಿದ್ರು ವೆಜರಿಕ್ಸ್ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ. ಇನ್ನು 22ನೇ ಟು 30ನೇ ಮಾರ್ಚ್ವರೆಗೆ ಗ್ಲ್ಯಾಮಾ ಕಾಂಟೆಸ್ಟ್, ಇದು ಬಂದ್ಬಿಟ್ಟು ಟ್ವಿಟ್ಟರಲ್ಲಿ ನಡೆಯುತ್ತೆ. ಟ್ವಿಟ್ಟರಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ಅಲ್ಲೂ ಸಹ ಒಂದು AMA ಇರುತ್ತೆ, ಅವರು ಒಂದು 10 ಕ್ವಶನ್ಸ್ನ ಕೇಳ್ತಾರೆ, ನಾವು ಕ್ವಶನ್ಸ್ನ ಕೇಳ್ಬೋದು, ಈ ರೀತಿಯೆಲ್ಲ ಇದೆ. ಇದರ ಈ ಬ್ಲಾಗ್ ಪೋಸ್ಟ್ನ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸೊ ನೀವು ಸಹ ಟ್ರೈ ಮಾಡಿ. ಇನ್ನು 28ನಿಂದ 31ಮಾರ್ಚ್ವರೆಗೆ ಹೈಯೆಸ್ಟ್ ಟ್ರೇಡ್ ಕೌನ್ ಮಾರ್ತಾನ್, ಇದರಲ್ಲಿ ಸುಮಾರು 236,000 ರೂಪಾಯಿ ಒಂದು ಗಿವ್ ಅವೇನ ಇವರು ಏರ್ಪಡಿಸಿರುವಂಥದ್ದು. ಇದರಲ್ಲಿ ಹೆಂಗೆ ಜಾಯ್ನ್ ಆಗೋದು ಅಂದರೆ, ನೀವು ಜಸ್ಟ್ CELOನ್ನು ಯಾವ ಡೇಟ್ನಿಂದ ಅಂತ ನೋಡ್ಕೊಳ್ಳಿ. ಡೇಟ್ ಬಂದ್ಬಿಟ್ಟು 28ಮಾರ್ಚಿಂದ 31ಮಾರ್ಚ್ನವರೆಗೆ ಯಾರೆಲ್ಲ CELOದಲ್ಲಿ ಟ್ರೇಡಿಂಗ್ ಮಾಡ್ತಾರಲ್ವ, ಬೈ ಆ್ಯಂಡ್ ಸೇಲ್ ಯಾರು ಜಾಸ್ತಿ ಮಾಡ್ತಾರೆ ಅಂಥವ್ರಿಗೆ
ಇದು ಟೋಟಲ್ 400 ಜನಕ್ಕೆ 400 ಜನರನ್ನ ಸೆಲೆಕ್ಟ್ ಮಾಡ್ತಾರೆ. ಅಂದರೆ ಯಾರು ಜಾಸ್ತಿ ಟ್ರೇಡ್ ಮಾಡ್ತಾರೆ, 400 ರ್ಯಾಂಕ್ ಇರುತ್ತೆ. ಫಸ್ಟ್ ರ್ಯಾಂಕ್ ಬರೋರಿಗೆ ಸುಮಾರು 165,000 ರೂಪಾಯಿದು ವರ್ತ್ ಆಫ್ ಸಿ ಎಲ್ ಓ ಟೋಕನ್ಸ್ನ ಉಚಿತವಾಗಿ ಕೊಡ್ತಾರೆ. ಇನ್ನು ಸೆಕೆಂಡ್ ಬಂದುಬಿಟ್ಟು 1,18,000. ಈ ರೀತಿ ಪಟ್ಟಿ ಇದೆ ನೋಡ್ಕೊಳ್ಳಿ, ಬ್ಲಾಕ್ ಪೋಸ್ಟ್ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಎಲ್ಲರೂ ಸಹ ಪಾರ್ಟಿಸಿಪೇಟ್ ಮಾಡಿ ಉಚಿತ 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 ಹಾಗೆ ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಏನಾದರೂ ಕಮೆಂಟ್ ಹಾಕ್ಬಿಟ್ಟು ಹೋಗಿ ನನಗೊಂದು ಸಮಾಧಾನ ಆಗುತ್ತೆ, ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಮೋಟಿವೇಟ್ ಆಗುತ್ತೆ. ಸೊ ಎಲ್ಲರೂ ಸಹ ಪಾರ್ಟಿಸಿಪೇಟ್ ಮಾಡಿ. ಈ ಗ್ರೂಪದ ಲಿಂಕನ್ನು ಸಹ ನಾನು ನಿಮಗೆ ಕೊಟ್ಟಿರ್ತೀನಿ. ಅಫಿಷಿಯಲ್ ವೆಬ್ಸೈಟ್ ಬಂದುಬಿಟ್ಟು ಇವ್ರದ್ದು CELO.org ಅಂತ ಹೇಳ್ಬಿಟ್ಟು. ಸೊ ಅದರಲ್ಲೂ ಸಹ ನೀವು ಚೆಕ್ಔಟ್ ಮಾಡ್ಕೋಬೋದು ಹಲವಾರು ಇನ್ಫಾರ್ಮೇಷನ್ಸ್ನ. ಅದರದೆಲ್ಲ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಎಲ್ಲರೂ ಸಹ ಜಸ್ಟ್ ಕಣ್ಣಾಯಿಸ್ಕೊಳ್ಳಿ ಮತ್ತು ಈ ಒಂದು ಗಿವ್ ಅವೆಗೆ ಪಾರ್ಟಿಸಿಪೇಟ್ ಮಾಡಿ. ಇಷ್ಟ ಆಗಿದ್ದರೆ ವೀಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಇನ್ನೇನು ಮಾಡಬೇಕು ಶೇರು ಮಾಡಿ, ಎಲ್ಲ ಮಾಡಿ ಅಂತ ಹೇಳ್ತೀವಿ. ಈ ಒಂದು ವೀಡಿಯೋನಲ್ಲೇ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.